ಮೊದಲು ತಲೆ ನನ್ನ ತಂಗಿ ಕೊಡು ಕಟ್ಟಿದ್ದಾವ ಏನ್ ಬಾವ ಇದೆಲ್ಲ ಬೇಕಾದ ಶಶಿಧರ ಮೊದ್ಲು ನಾನು ಹೇಳಿದ ಹಣವನ್ನ ಬಿಸಾಕದೆ ಆಮೇಲೆ ನಿನ್ ತಂಗಿದ್ದ ಕೋಣಿದ ನಾನೇ ಕೊಡ್ತೀನಿ ಬಿಸಾಕ ತಗಡಿ ಬಾವ ನೀವು ಮಾಡೋಣ ವರದಕ್ಷಿಣೆ ಹಣಕ್ಕೋಸ್ಕರ ಚಿತ್ರ ಹಿಂಸೆ ಕೂಡ ನಿನ್ನಂತ ದನ ಪಿಸಾಚಿಗಳನ್ನ ಆ ದೇವರು ಕೂಡ ಚಮಚಲ್ಲ ಬಾವ ಚಮಚಲ್ಲ ಬಾವ ನೀವು ಹೇಳಿದಷ್ಟು ಹಣ ತಂದ್ಬಿಟ್ಟಿದ್ದೀನಿ ಇನ್ನು ನಾವು ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಳ್ಳಿ ಬಾವ ಬಾವ ನನಗೆಲ್ಲ ಗೊತ್ತಿದೆ ಬೇಡ ಏನು ಮುಂದಕ್ಕೆ ನಿನ್ನ ತಂಗಿ ನಮ್ಮ ಮನೆಯಲ್ಲಿ ಸುಖ ಶಾಂತಿಯಿಂದ ಇರ್ತಾಳೆ ಬಿಡಲಿ ಏನೇ ನಿರ್ಮಲ ಕೈಯಲ್ಲಿ ಕಾಸಿದೆ ಬಾರು ಅಂಗಡಿಯವರು ಮಾತ ಕರಿತಾ ಇದ್ದಾರೆ ಎಣ್ಣೆ ಕುಡಿಯಕ್ ಹೋಗ್ತಾ ಇದ್ದಾರೆ ಕಣ್ಣಲ್ಲಿ ಬಾವಾ ಇನ್ನಾದ್ರೂ ಈ ದುಶ್ಚಟಗಳನ್ನ ಬಿಟ್ಟು ಒಳ್ಳೆಯವರಾಗಿ ಬದುಕಿ ಬಾವಾ ಬಾವಾ ಕುಡುಕರಿಗೆ ಈ ಪ್ರಪಂಚದಲ್ಲಿ ಏನ್ ಬೆಲೆ ಇದೆ ಅಂತ ನೀವು ಒಂದ್ಸರಿ ವಿಚಾರ ಮಾಡಿ ನೀನೇನು ನನಗೆ ಬುದ್ಧಿ ಹೇಳಕ್ ಬಂದಿರೋದ ದೊಡ್ಡ ಪಂಡಿತನಲ್ಲ ನಿನ್ನ ಬುದ್ಧಿ ಕೇಳಕ್ಕೆ ನನಗೆ ಸಮಯವಿಲ್ಲ ನಾ ನೋಡ ದೊಡ್ಡ ನಾ ಎಣ್ಣೆ ಕುಡಿಕ್ ಹೋಯ್ತಾ ಇದ್ದೀನಿ ಅಷ್ಟೇ ಇವ್ರು ಎಷ್ಟು ಹೇಳಿದ್ರು ಬುದ್ಧಿನ ಕಲಿಯಲ್ಲ ನನ್ನ ತಂಗಿನ ಇವನ ಹತ್ರ ಕೊಟ್ಬಿಟ್ಟು ನನ್ನ ತಂಗಿ ಮಾಡ್ಲೆ ಹಾಳು ಮಾಡ್ಬಿಟ್ಟೆ ನಿರ್ಮಲ ಈ ಪಾಪಿ ಅಣ್ಣನ್ನ ಚಮಚ್ಬಿಡಮ್ಮ ಆದ್ರೆ ನನ್ನೆ ಬರ್ದಲ್ಲಿ ಕುಡ್ಕೊಂಡ್ ಗಂಡ ಸಿಗ್ಬೇಕು ಅಂತ ಅವನೇ ಬರ್ದಿರ್ಬೇಕಾದ್ರೆ ನೀನೇನ್ ಮಾಡ್ತೀಯ ಆದ್ರೆ ಪ್ರಪಂಚದಲ್ಲಿ ಏನ್ ಕಳ್ಕೊಂಡ್ರೆ ಸಿಗ್ಬೋದು ಇವ್ಯಣ್ಣ ಸಿಗಲ್ಲ ಅಣ್ಣ ನೀನ ಅಣ್ಣನಿಗೆ ತಂಗಿ ಯಾವತ್ತು ಮಾರ ಆಗಲ್ಲ ಕಣಮ್ಮ ಒಣ ಹುಟ್ಟಿದ ತಂಗಿ ಅಣ್ಣನಿಗೆ ಮಾರ ಆಯ್ತಾಳೆ ನೋಡಮ್ಮ ಬಂದ ಕಷ್ಟಗಳನ್ನ ಎದುರಿಸಿ ಇನ್ಮೇಲಾದ್ರೂ ಸುಖವಾಗಿ ಬಾಳಮ್ಮ ಇನ್ನೆಲ್ಲಿಂದ ಸುಖ ನನಗಿದೆಲ್ಲ ಬೇಡ ನನಗ್ ಜೀವನನೇ ಬೇಡ ಅನ್ಸ್ಬಿಟ್ಟು ನಿರ್ಮಲ ಆತರ ಎಲ್ಲ ಮಾತಾಡ್ಬಾರ್ದು ಕಣಮ್ಮ ನೋಡಮ್ಮ ಕಷ್ಟ ಅನ್ನೋದು ಮನ್ಸಿಗಲ್ದೇನೆ ಮರಗಳಕ್ ಬರ್ತಾನೆ ನಿರ್ಮಲ ಮನುಷ್ಯನ ಜನ್ಮ ಪಡಿಬೇಕಾದ್ರೆ ಎಷ್ಟೋ ಜನ್ಮದ ಪುಣ್ಯ ಮಾಡಿರ್ಬೇಕು ಕಣಮ್ಮ ನೋಡಮ್ಮ ನೀನೀಗ ಗರ್ಭಿಣಿ ನಾಳೆ ನಿನಗೂ ಒಂದ್ ಮಗು ಆಗಿ ಮಗು ಜೊತೆ ಖುಷಿಯಾಗಿ ಜೀವನ ಕಳೀತೀನಿ ಅಂತ ತಿಳ್ಕೊಂಡು ಈಗ ಬಂದ ಕಷ್ಟಗಳನ್ನೆಲ್ಲ ಎದುರಿಸ್ಕೊಂಡು ಜೀವನ ಮಾಡ್ಬೇಕಾಯ್ತು ನೀನ್ ಹೇಳ್ದಂಗೆ ನಾನು ಕೇಳ್ತೀನಿ ನಾಳೆ ನನ್ ಮಗು ಬಂದಾಗ ಆ ನಗು ಮುಖ ನೋಡ್ಕೊಂಡು ನಾನ್ ಬದುಕ್ತೀನಣ್ಣ ಆ ಮಗುಗೋಸ್ಕರ ನಾನ್ ಬದುಕ್ತೀನಣ್ಣ ಬದುಕ್ತೀನಿ ಅಣ್ಣ ನಾನ್ ಇನ್ನೊಂದ್ ಮಾತು ಕೇಳ ಕೋಪಿಸ್ಕೊಳ್ಳಲ್ಲ ತಾನೆ ಅಯ್ಯೋ ಚಿ ಈ ಚಿನ್ನಂತ ತಂಗಿ ಆಡಿದ ಮಾತಿಗೆ ಕೋಪಿಸ್ಕೊಂಡ್ರೆ ನನಗೆ ಸತ್ತಾಗ ಸ್ವರ್ಗನೇ ಗತಿ ಕಣಮ್ಮ ಅದೇನು ಅಂತ ಹೇಳಮ್ಮ ಅಷ್ಟೊಂದು ಹಣ ತಂದ್ಕೊಟ್ಟಿಯಲ್ಲ ಏನಾದ್ರೂ ಮನೆ ಮಾರಿ ಏನಾದ್ರೂ ತಂದ್ಕೊಟ್ಟಿಯ ಇಲ್ಲ ನಿರ್ಮಲ ಇಲ್ಲ ಮನೆ ಮಾರಲ್ಲ ಅಂತ ನಿನ್ನ ಹತ್ರ ಪ್ರಮಾಣ ಮಾಡಿದ್ದೀನಮ್ಮ ಮನೆ ಮಾರಿಲ್ಲ ಹಾಗಾದ್ರೆ ಸಾಲಗಿಲ್ಲ ಏನಾದ್ರೂ ಮಾರ್ ತಂದ್ಕೊಟ್ಟ ಅಯ್ಯೋ ಚಿ ಈಗ ಮಾಡಿರೋ ಸಾಲನೇ ನನ್ನಿಂದ ತೀರ್ಸೋಕ್ ಆಗ್ತಾ ಇಲ್ಲ ಅಂತದ್ರಲ್ಲಿ ಈ ಪ್ರಪಂಚದಲ್ಲಿ ನನಗೆ ಯಾರಮ್ಮ ಸಾಲ ಕೊಡ್ತಾರೆ ಹಾಗಾದ್ರೆ ಎಲ್ಲಿಂದಣ್ಣ ಬಂತು ಹಣ ಹೇಳಣ್ಣ ಅದು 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 ಅವತ್ತು ಏನಾಯ್ತು ಅಂದ್ರೆ ಹೇಳಣ್ಣ ಅಣ್ಣ ಅವ್ರ
ಹೇಳ್ತಾ ಇರೋದು ನಿಜ ಏನಣ್ಣ? ನಿಜ ನಿರ್ಮಲ, ನಿಜ. ಅವತ್ತು ನರೇಂದ್ರ ಇನ್ನು ಎರಡೇ ಎರಡು ದಿನದಲ್ಲಿ 50,000 ರೂಪಾಯಿ ಹಣ ತಕೋಬಾ ಅಂತ ನನ್ನ ಹತ್ರ ಹೇಳಿದ್ದ. ನಾನು ಎಲ್ಲರ ಹತ್ರನೂ ಹೋಗಿ ಹಣ ಕೇಳಿದೆ, ಆದ್ರೆ ನನಗೆ 1 ರೂಪಾಯಿನೂ ಉಡ್ಲಿಲ್ಲ ಕಣಮ್ಮ. ಅದೇ ಸಮಯಕ್ಕೆ ಸಾಲ ಮಕ್ಕಳು ಫೀಸ್ ದುಡ್ಡು ಅಂತ ನನ್ನ ಹತ್ರ ಸ್ವಲ್ಪ ಹಣ ತಂದು ಕೊಟ್ಟಿದ್ರು. ನನಗೆ ಬೇರೆ ದಾರಿನೇ ಕಾಣ್ದೇನೆ ಆ ಸಾಲ ದುಡ್ಡನ್ನ ತಂದು ನಿಮ್ ನರೇಂದ್ರಿಗೆ ಕೊಟ್ಟೆ ಕಣಮ್ಮ. ಕೆಲ್ಸ ಮಾಡಿದೀಯಣ್ಣ ಈ ತಂಗಿಗೋಸ್ಕರ ಸ್ಕೂಲ್ ದುಡ್ಡನ್ನ ಕೆಲ್ಸನ ಮಾಡ್ತಾನಿದೀಯಲ್ಲಣ್ಣ, ನನ್ನ ಇಂತ ಪಾಪಣ್ಣ ನಂತ ನನಗೋಸ್ಕರ ನೀನ್ ಇಷ್ಟೊಂದು ಕಷ್ಟ ನಮ್ಮ ಬಾಳಲ್ಲಿ ಬಂದದನ್ನ ನಾವು ಅನುಭವಿಸ್ತೇ ಬೇರೆ ದಾರಿನೇ ಇಲ್ಲ ಕಣಮ್ಮ. ಅಣ್ಣ ಇದು ವಿಧಿ ಲಿಖಿತ ಅಲ್ಲ ಅಣ್ಣ, ಹೆಣ್ಮಕ್ಳ ಮೇಲೆ ವರದಕ್ಷಿಣೆ ಅಂತ ದೌರ್ಜನ್ಯ ತೋರಿಸ್ತಾರೋ ಈ ಪ್ರಪಂಚ, ಈ ಪ್ರಪಂಚ ಅಣ್ಣ. ಸರ್ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂತೀನಿ, ನಮ್ಮಣ್ಣ ಕೆಲಸ ಮಾಡಿಲ್ಲ ದಯವಿಟ್ಟು ಅವ್ರನ್ನ ಬಿಟ್ಬಿಡಿ ಸರ್. ಆದ್ರೆ ನಾನು ಏನು ಮಾಡೋಕ್ಕಾಗಲ್ಲ, ಸಾಲ ಕಮಿಟಿಯವರು ನಿಮ್ಮ ಅಣ್ಣನ ಮೇಲೆ ಕಂಪ್ಲೇಂಟ್ ಕೊಟ್ಟವ್ರೆ, ನಾನು ಅರೆಸ್ಟ್ ಮಾಡಲೇಬೇಕು. ಇನ್ನೊಂದು ವೇಳೆ ಆ ಸಾಲ ಕಮಿಟಿಯವ್ರ ಬಗ್ಗೆ ಕೇಳ್ಕೊಂಡ್ರೆ ನಿಮ್ಮ ಅಣ್ಣನ ಬಿಡುಗಡೆ ಮಾಡೋ ಚಾನ್ಸಸ್ ಇದೆ ಸರ್. ಕಳ್ತನ ಮಾಡಿರೋದಂತೂ ನಿಜ, ಕಳ್ತನ ಮಾಡಿದೀನಿ ಅಂತ ನಾನೇ ಒಪ್ಕೋತಾ ಇದ್ದೀನಿ. ನಿಮ್ ಕರ್ತವ್ಯ ನೀವು ಮಾಡಿ ಸರ್. ನಿರ್ಮಲ ನಿನ್ನ ಅಣ್ಣ ಜೈಲ್ಗೆ ಹೋಗ್ತಾ ಇದ್ದಾನೆ ಅಂತ ನೊಂದ್ಕೋಬೇಡ ಕಣಮ್ಮ, ನೊಂದ್ಕೋಬೇಡ. ನಿನ್ನ ಗಂಡ ಏನಾದ್ರು ಚಿತ್ರ ಹಿಂಸೆ ಕೊಟ್ರು ಅದಕ್ಕೆ ಎದುರು ಮಾತಾಡ್ದೆ, ಅವನು ಹೇಳ್ದಂಗೆ ಕೇಳ್ಕೊಂಡು ಜೀವನ ಮಾಡ್ಕೊಂಡು ಹೋಗಮ್ಮ. ಇನ್ಸ್ಪೆಕ್ಟ್ರೆ ನನ್ನ ತಂಗಿ ಚಚ್ಚಲ ಬಸ್ರಿ, ಅವಳನ್ನ ಮನೆಗೆ ಕರ್ಕೊಂಡೋಗಿ ಸೀಮಂತ ಮಾಡಬೇಕು ಅಂತ ನಾನು ತುಂಬಾ ಆಸೆಗಳು ಇಟ್ಕೊಂಡಿದ್ದೆ, ಆದ್ರೆ ನನ್ನ ಹಣೆ ಬರದಲ್ಲಿ ಅದು ಬರೀಲೇ ಇಲ್ಲ. ದೇವ್ ಸರ್ ನೀವು ಎರಡೇ ಎರಡು ನಿಮಿಷ ಕಾಲಾವಕಾಶ ಕೊಟ್ರೆ ನಾನು ಅದನ್ನ ಇಲ್ಲೇ ಮಾಡಿ ಮುಗಿತೀನಿ ಸರ್. ಆಯ್ತು ಶ್ರೀಧರ ಮಾಡ್ಕೋ. ಅಶ್ವಿನಿ ನನ್ನ ತಂಗಿ ಸೀಮಂತ ಮಾಡೋದಕ್ಕೆ ದಯವಿಟ್ಟು ಬಾರಮ್ಮ.